ನಮಸ್ಕಾರ, ನನ್ನ ಹೆಸರು ರೋಹನ್ ಭರತ್ಚಂದ್ರ. ಇವತ್ತಿನ ವಿಡಿಯೋ, 1 ವರ್ಷದಲ್ಲಿ 99% ಲಾಭ TVS ಮೋಟರ್ಸ್. ಈ ಒಂದು ವಿಡಿಯೋ TVS ಮೋಟರ್ಸ್ ಬಗ್ಗೆ ಸುಮಾರು ಡೀಟೇಲ್ಸ್ ಕೊಡ್ತೀನಿ, ಒಂಥರ ಮಿನಿ ಫಂಡಮೆಂಟಲ್ ಅನಾಲಿಸಿಸು. ಯಾಕಂದರೆ ಈ ವಿಡಿಯೋದಿಂದ ನಿಮಗೆ ಈ ಕಂಪ್ನಿ ಬಗ್ಗೆ ಸ್ವಲ್ಪ ಐಡಿಯಾ ಸಿಗುತ್ತೆ, ಮತ್ತು ಫರ್ದರ್ ರಿಸರ್ಚ್ ಮಾಡಲಿಕ್ಕೂ ಅನುಕೂಲ ಆಗುತ್ತೆ. ಅಕಸ್ಮಾತ್ ಇಂಟ್ರೆಸ್ಟ್ ಇದ್ದರೆ, ಒನ್ ಆಫ್ ದ ಲೀಡಿಂಗ್ ಕಂಪ್ನೀಸು ಟೂ ವೀಲರ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಇಂಡಿಯಾದಲ್ಲಿ. TVS ಗ್ರೂಪ್ ಸ್ಟಾರ್ಟ್ ಆಗಿದ್ದು TV ಸುಂದರಂ ಅಯ್ಯಂಗಾರಿಂದ, ಹಾಗೂ ಅವರು 1911 ಮಧುರೈದ ಫಸ್ಟ್ ಬಸ್ ಸರ್ವಿಸನ್ನು ಸ್ಟಾರ್ಟ್ ಮಾಡಿದರು. ಆವಾಗ ಆ ಕಂಪ್ನಿ ಸದರ್ನ್ ರೋಡ್ವೇಸ್ ಅಂತ ಕರೀತಾ ಇದ್ರು, ಹಾಗೂ ಅವರು ಸುಮಾರು ಟ್ರಕ್ಸ್ ಆ್ಯಂಡ್ ಬಸ್ಸಸ್ ಇಟ್ಕೊಂಡಿದ್ರು, ಬೇರೆ ಬೇರೆ ಟ್ರಾನ್ಸ್ಪೋರ್ಟೇಷನ್ ಬಿಸ್ನೆಸ್ ಅನ್ನು ರನ್ ಮಾಡ್ತಾಯಿದ್ರು. ಮತ್ತು 1962 ಸುಂದರಂ ಕ್ಲೇಟಮ್ ಅಂತ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದರು. ಇದು ಕೊಲಾಬ್ರೇಷನ್ ವಿತ್ ಕ್ಲೇಟಮ್ ಡೆವಾಂಡ್ರೆ ಹೋಲ್ಡಿಂಗ್ಸ್ UK ಕಂಪ್ನಿ ಜೊತೆಗೆ. ಅವರು ಬ್ರೇಕ್ಸು, ಎಕ್ಸಾಸ್ಟ್ ಪೈಪ್ಸು, ಕಂಪ್ರೆಸರ್ಸು ಮತ್ತು ವೇರಿಯಸ್ ಆಟೋಮೋಟಿವ್ ಪಾರ್ಟ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ರು ಈ ಕಂಪ್ನಿ ಮುಖಾಂತರ. ಮತ್ತು 1976 ಒಂದು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟು ಸ್ಟಾರ್ಟ್ ಮಾಡಿದರು ಹೊಸೂರಲ್ಲಿ. ಆವಾಗ ಮೋಪೆಡ್ಸನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಮೋಪೆಡ್ ಅಂದರೆ ನಿಮಗೆ ಗೊತ್ತು, ಈ ಲೂನಾ ಅಂತ ಮುಂಚೆ ಕರೀತಾ ಇತ್ತು, ಹಾಗೂ TVS XL50 ಅಂತ ಬರ್ತಾ ಇತ್ತು. ಅದು ಮಾಡಿದ್ದು ಫಸ್ಟು TVS ಮೋಟರ್ಸ್ ಅವರೇ. ಸೊ ಆವಾಗ TVS ಮೋಟರ್ಸ್ ಆ್ಯಕ್ಚುಲಿ ಅವರ ಸ್ಟಾರ್ಟ್ ಮಾಡಿದ್ದು ಆ ಪರ್ಟಿಕ್ಯುಲರ್ ಆಟೋಮೊಬೈಲ್ ಡಿವಿಷನನ್ನು. 1980 TVS 50 ಅಂತ ಇಂಡಿಯಾಸ್ ಫಸ್ಟ್ 2-ಸೀಟರ್ ಮೋಪೆಡನ್ನು ಅವರು ಲಾಂಚ್ ಮಾಡಿದರು ಹೊಸೂರು ಫ್ಯಾಕ್ಟ್ರಿಯಲ್ಲಿ. 1987 ತುಂಬ ಇಂಪಾರ್ಟೆಂಟ್ ಇಯರ್ ಅವರಿಗೆ. ಅವರೊಂದು ಟೆಕ್ನಿಕಲ್ ಕೊಲಾಬ್ರೇಷನ್ ಮಾಡಿದರು ಜಾಪನೀಸ್ ಕಂಪ್ನಿ ಸುಜುಕಿ ಲಿಮಿಟೆಡ್ ಜೊತೆಗೆ. ಹಾಗೂ 1989 ಅವರ ಫಸ್ಟ್ ಜಾಯಿಂಟ್ ವೆಂಚರ್ ವೆಹಿಕಲನ್ನು ಪ್ರೊಡಕ್ಷನ್ ಮಾಡಿದರು. 1989 ಒಂದು ಬೈಕನ್ನು ಅವರು ಲಾಂಚ್ ಮಾಡಿದರು. ಆ ಕಂಪ್ನಿ ಆವಾಗಿಂದ TVS ಸುಜುಕಿ ಅಂತ ಕರೀತಾ ಇದ್ರು. ನಿಮಗೆಲ್ಲರೂ ಗೊತ್ತು, ಎಷ್ಟೋ ವರ್ಷ ಹಿಂದೆ TVS ಅಂದರೆ ಸುಜುಕಿ ಅಂತ ಮಾಡ್ತಾ ಇತ್ತು. ಈಗ ಮೊನ್ನೆ ರೀಸೆಂಟಾಗಿ ಅದು TVS ಮೋಟರ್ಸ್ ಅಂತ ಕರಿತಾ ಇದ್ದೀವಿ. ಸೊ ಈ ಪರ್ಟಿಕ್ಯುಲರ್ 2 ಕಂಪ್ನೀಸು ಕೊಲಾಬ್ರೇಟ್ ಮಾಡಿ ಟೆಕ್ನಾಲಜಿ ಮತ್ತು ಡಿಸೈನನ್ನು ಅವರು ಶೇರ್ ಮಾಡ್ತಿದ್ರು ಮೋಟರ್ ಬೈಕ್ಸಿಗೋಸ್ಕರ. 2001 ಆಲ್ಮೋಸ್ಟ್ 25-30 ಆದಮೇಲೆ ಸುಜುಕಿ ಮತ್ತು TVS ಸೆಪ್ರೇಟ್ ಆದರು, ಹಾಗೂ ಆವಾಗ TVS ಮೋಟರ್ಸ್ ಅಂತ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದರು. ಈ ಸೆಪರೇಷನ್ ಅಗ್ರಿಮೆಂಟ್ ಪ್ರಕಾರ ಸುಜುಕಿ ಕಂಪ್ನಿಗೆ 30 ಅವರು ಇಂಡಿಯನ್ ಮಾರ್ಕೆಟಲ್ಲಿ 2-ವೀಲರ್ಸನ್ನು ಲಾಂಚ್ ಮಾಡಲಿಕ್ಕೆ ಬಿಡಲಿಲ್ಲ. 2-ವೀಲರ್ಸ್ ಬಿಟ್ಟು TVS ಮೋಟರ್ಸು 3-ವೀಲರ್ಸ್ ಮಾಡ್ತಾರೆ. ಆಟೋ ರಿಕ್ಷಾಸ್ ನೀವು ನೋಡಿರ್ಬೋದು, ಬಜಾಜ್ ಮಾತ್ರ ಅಲ್ಲ TVS ಮಾಡ್ತಾರೆ, ಆದರೆ ಬಜಾಜ್ ಅಷ್ಟು ಫೇಮಸ್ ಅಲ್ಲ. ಈ ವೈಡ್ ರೇಂಜ್ ಆಫ್ ಬೈಕ್ಸು, ಎಂಟ್ರಿ ಲೆವೆಲ್ ಬೈಕ್ಸು ಇದೆ, ಪ್ರೀಮಿಯಂ ಬೈಕ್ಸು ಇದೆ TVS ಮೋಟರ್ಸ್ದು. ಹಾಗೂ TVS ಮೋಟರ್ಸ್ ಒಂದೇ ಕಂಪ್ನಿ ಇಂಡಿಯಾದಲ್ಲಿ, ಅವರು 3 ಡಿವಿಷನಲ್ಲಿ ಅವರ ಪ್ರಾಡಕ್ಟ್ಸ್ ಇದೆ, ಮೋಟರ್ ಸೈಕಲ್ಸು, ಸ್ಕೂಟರ್ಸು ಮತ್ತು ಮೋಪೆಡ್ಸು. ಇವರ ಪ್ರಮೋಟರ್ ಅಥವಾ ಮ್ಯಾಕ್ಸಿಮಮ್ ಹೋಲ್ಡಿಂಗ್ ಇಟ್ಕೊಂಡಿದ್ದು ಸುಂದರಂ ಕ್ಲೇಟನ್ ಕಂಪ್ನಿ ಅಂತ. ಆವಾಗ ಸುಂದರಂ ಕ್ಲೇಟನ್ ಬಗ್ಗೆ ನಾನು ಹೇಳಿದೆ, ಆ ಕಂಪ್ನಿನೇ ಈ ಪರ್ಟಿಕ್ಯುಲರ್ ಕಂಪ್ನಿಯನ್ನು ಪ್ರಮೋಟ್ ಮಾಡಿದ್ದು ಅಥವಾ ಸ್ಟಾರ್ಟ್ ಮಾಡಿದ್ದು. ಸೊ ಹೋಲ್ಡಿಂಗು ಸುಂದರಂ ಕ್ಲೇಟನ್ ಪ್ರಮೋಟರ್ಸ್ ಅಂತ ನಿಮಗೆ ಕಾಣಿಸುತ್ತೆ. 50.27% ಸ್ಟೇಕ್ ಇಟ್ಕೊಂಡಿದ್ದಾರೆ. ಮಾರ್ಕೆಟ್ ಶೇರ್ ಆಫ್ 2-ವೀಲರ್ಸು ಅಪ್ರಾಕ್ಸಿಮೇಟ್ಲಿ June 2023 ಪ್ರಕಾರ ಹೀರೋ ಮೋಟೋಕಾಪ್ No. 1 31.81% ಮಾರ್ಕೆಟ್ ಶೇರು. ಹೀರೋ ಮೋಟರ್ ಸೈಕಲ್ ಆ್ಯಂಡ್ ಸ್ಕೂಟರು ಇದು ಸೆಪ್ರೇಟ್ ಮಾಡಿದರು. ಮುಂಚೆ ಹೀರೋ ಹಾಂಡಾ ಇತ್ತು, ಅದು ಹೀರೋ ಮತ್ತು ಹಾಂಡಾ ಅಂತ ಸೆಪ್ರೇಟ್ ಆಯಿತು. ಅವ್ರದ್ದು 22.99% ಮಾರ್ಕೆಟ್ ಶೇರು. TVS ಮೋಟರ್ಸ್ 3ನೇ ಪೊಸಿಷನ್ 17.42%, ಬಜಾಜ್ ಆಟೋ 13.1%, ಹಾಗೂ ರಾಯಲ್ ಎನ್ಫೀಲ್ಡ್ ಐಶರ್ ಮೋಟರ್ಸು 5% ಮಾರ್ಕೆಟ್ ಶೇರ್ ಇದೆ. TVS ಮೋಟರ್ಸು ಒಂದು ಲಾರ್ಜ್ ಕ್ಯಾಪ್ ಸ್ಟಾಕು, ಹಾಗೂ ಅವರ ಮಾರ್ಕೆಟ್ ಕ್ಯಾಪು ಅಪ್ರಾಕ್ಸಿಮೇಟ್ ಆಗಿ 1.02 lakh crores ಇದೆ. ಇದು ಪಾರ್ಟ್ ಆಫ್ ದ ನಿಫ್ಟಿ ಮಿಡ್ ಕ್ಯಾಪ್ 50 ಇಂಡೆಕ್ಸ್. ಅಂದರೆ ಅಷ್ಟು ದೊಡ್ಡ ಕಂಪ್ನಿನೂ ಅಲ್ಲ, ನಿಫ್ಟಿ 50 ಎಂಟರ್ ಮಾಡೋಕ್ಕೆ, ಆದರೆ ಲಾರ್ಜ್ ಕ್ಯಾಪ್ ಆಗಿದೆ, ಆದರೆ ಲಾರ್ಜ್ ಕ್ಯಾಪ್ ಸ್ಟಾಕ್ ಆಗಿದೆ. ಇದು 5th ಲಾರ್ಜೆಸ್ಟ್ 2-ವೀಲರ್ ಮ್ಯಾನುಫ್ಯಾಕ್ಚರರ್ ಇನ್ ದ ವರ್ಲ್ಡ್. ಕಂಪ್ನಿ ಹತ್ರ 4 ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ಇದೆ, ನಿಮಗೆ ಗೊತ್ತಿರ್ಬೋದು. 3 ಇಂಡಿಯಾದಲ್ಲಿದೆ, ಹಾಗೂ 1 ಇಂಡೋನೇಷ್ಯಾದಲ್ಲಿದೆ. 3 ಇರೋದ್ರಲ್ಲಿ 1 ಹೊಸೂರು, ಇನ್ನೊಂದು ಮೈಸೂರು, ಇನ್ನೊಂದು ಹಿಮಾಚಲ ಪ್ರದೇಶದಲ್ಲಿ ನಾಲಾಗರ್ ಅಂತ ಇದೆ. ಅವರ ಹೆಡ್ ಕ್ವಾರ್ಟರ್ಸು ಚೆನ್ನೈ, ಯಾಕಂದರೆ ಆ್ಯಕ್ಚುಲಿ ಇವರು ತಮಿಳಿಯನ್ಸು ಸ್ಟಾರ್ಟ್ ಮಾಡಿದ್ದು. TVS ಮೋಟರ್ಸು ಅವರ ವೆಹಿಕಲ್ಸನ್ನು 60 ಕಂಟ್ರಿಗಿಂತ ಜಾಸ್ತಿ ಜಾಗಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಕೆಲವು ಕಂಟ್ರೀಸ್ ಹೆಸರಾಕಿದ್ದೀನಿ: ಇಂಡೋನೇಷ್ಯಾ, ಬಾಂಗ್ಲಾದೇಶ್, ಮಯನ್ಮಾರ್, ನೇಪಾಳ್, ಸಿಂಗಪೂರ್, ನೈಜೀರಿಯಾ, ವಿಯೆಟ್ನಾಂ, ಸೌತ್ ಆಫ್ರಿಕಾ, ಮೆಕ್ಸಿಕೋ, ಸೌದಿ ಅರೇಬಿಯಾ, UAE, ಟರ್ಕಿ ಎಕ್ಸೆಟ್ರಾ. ಸೊ ವೈಡ್ ರೇಂಜು, ಆಲ್ ಓವರ್ ದ ವರ್ಲ್ಡು ಅದು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. TVS ಮೋಟರ್ಸು ಎಲೆಕ್ಟ್ರಿಕ್ ವೆಹಿಕಲ್ಸಲ್ಲೂ ಇದ್ದಾರೆ. ಎಲೆಕ್ಟ್ರಿಕ್ ಸ್ಕೂಟರ್ಸನ್ನು ಸದ್ಯಕ್ಕೆ 2 ಮಾಡೆಲನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ, ಹಾಗೂ ಕ್ವೈಟ್ ಪಾಪ್ಯುಲರ್ ಅದು. ಇನ್ನೂ ಕೆಲವು ಮಾಡೆಲ್ಸನ್ನು ಲಾಂಚ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದಾರೆ. ಇನ್ನೊಂದು 1 ಇಯರಲ್ಲಿ ಇನ್ನು ಸುಮಾರು ಮಾಡೆಲ್ಸ್ ಲಾಂಚ್ ಆಗಲಿಕ್ಕಿದೆ.
ಅವರು ಎಲೆಕ್ಟ್ರಿಕ್ ತ್ರೀ ವೀಲರ್ ಅಥವಾ ಎಲೆಕ್ಟ್ರಿಕ್ ಆಟೋ ರಿಕ್ಷಾನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅದು ಡಿಸೈನಿಂಗು ಮತ್ತು ಡೆವಲಪ್ಮೆಂಟ್ ಸ್ಟೇಜಲ್ಲಿದೆ. ಇನ್ನೊಂದು ಕೆಲವು ತಿಂಗಳು ಅಥವಾ ಒಂದು ವರ್ಷದಲ್ಲಿ ಎಲೆಕ್ಟ್ರಿಕ್ ತ್ರೀ ವೀಲರ್ ಟಿ ವಿ ಎಸ್ ಮೋಟರ್ಸದು ಲಾಂಚ್ ಆಗುತ್ತೆ. ಟಿ ವಿ ಎಸ್ ಮೋಟರ್ಸ್ ನಿಮಗೆ ಗೊತ್ತಿದ್ದ ಹಾಗೆ ಹೌಸ್ ಹೋಲ್ಡ್ ನೇಮ್, ಎಲ್ಲರಿಗೂ ಈ ಕಂಪ್ನಿ ಬಗ್ಗೆ ಗೊತ್ತಿದೆ. ಅವರ ಪ್ರಾಡಕ್ಟ್ಸ್ ಕೆಲವ್ದು ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಆದರೆ ನಿಮ್ಮ ಹತ್ರನೂ ವೆಹಿಕಲ್ ಇರ್ಬೋದು ಅಥವಾ ರೋಡಲ್ಲಿ ದಿನ ನಿಮಗೆ ಕಾಣಿಸುತ್ತೆ. ಟಿ ವಿ ಎಸ್ ಮೋಟರ್ಸ್ ಇಯರ್ಲಿ ಫೈನಾನ್ಷಿಯಲ್ಸು ಮಾರ್ಚ್ 2014 ಟೋಟಲ್ ರೆವಿನ್ಯೂ 8,384 crores, 2015 10,256 crores, 2016 11,377 crores, 2017 ಮಾರ್ಚ್ 12,463 crores, ಮಾರ್ಚ್ 2018 16,340 crores. ನೆಟ್ ಪ್ರಾಫಿಟ್ ಅದೇ ಥರ ಓದ್ತಾ ಇದ್ದೀನಿ, 187, 328 crores, 429 crores, 509 crores, 665 crores. ಸೊ ಕಂಟಿನ್ಯೂಸ್ ಆಗಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಈಗ ಲಾಸ್ಟ್ 5 years, ಮಾರ್ಚ್ 2019 20,160 crores, ಮಾರ್ಚ್ 2020 ಸ್ವಲ್ಪ ಕಮ್ಮಿ ಆಯಿತು 18,849, ಮಾರ್ಚ್ 2021 19,421 crores, ಮಾರ್ಚ್ 2022 24,355 crores, ಹಾಗೂ ಮಾರ್ಚ್ 2023 31,974 crores ಆಗಿತ್ತು. ನೆಟ್ ಪ್ರಾಫಿಟ್ಟು 725 crores ಇದ್ದಿದ್ದು 647 crores ಆಯಿತು, ಅಲ್ಲಿ ಬಿದ್ದಿದೆ. ಮತ್ತು ಕೊರೋನಾ ಟೈಮಲ್ಲೂ 647 608 crores ಆಯಿತು, ಮತ್ತೆ ಪಿಕಪ್ ಆಗಿದೆ 731 crores. ಮತ್ತು 2023 ಮಾರ್ಚಲ್ಲಿ ತುಂಬ ಒಳ್ಳೆ ಪರ್ಫಾರ್ಮೆನ್ಸು 1,309 crores ನೆಟ್ ಪ್ರಾಫಿಟ್. ಸೇಲ್ಸ್ ಆ್ಯಂಡ್ ಪ್ರಾಫಿಟ್ ಗ್ರೋತು ಟಿ ವಿ ಎಸ್ ಮೋಟರ್ಸ್ದು 3 years ಸೇಲ್ಸ್ ಗ್ರೋತು 19% ಪರ್ ಆ್ಯನಮ್ ಗ್ರೋ ಆಗಿದೆ, 5 years 14% ಪರ್ ಆ್ಯನಮ್ ಗ್ರೋ ಆಗಿದೆ, ಹಾಗೂ 10 years ಸೇಲ್ಸು 16% ಪರ್ ಆ್ಯನಮ್ ಗ್ರೋತ್ ಆಗಿದೆ. ನೆಟ್ ಪ್ರಾಫಿಟ್ ಗ್ರೋತು ತುಂಬ ಚೆನ್ನಾಗಿದೆ, 3 years 25% ಪರ್ ಆ್ಯನಮ್ ಗ್ರೋತು, 5 years 14% ಪರ್ ಆ್ಯನಮ್ ಗ್ರೋತು, 10 years 26% ಪರ್ ಆ್ಯನಮ್ ಗ್ರೋತು. ಟಿ ವಿ ಎಸ್ ಮೋಟರ್ಸ್ದು ಇಯರ್ಲಿ ಕ್ಲೋಸಿಂಗ್ ಪ್ರೈಸಸ್ ಇದು ತುಂಬ ಇಂಟ್ರೆಸ್ಟಿಂಗ್, ಹೇಗೆ ಓವರ್ ದಿ ಇಯರ್ಸು ಮೂವ್ ಆಗಿದೆ ಹಾಗೂ ಹೇಗೆ ಎಲ್ಲಿ ಯಾವಾಗ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತ. 2000 ಇಸ್ವಿಯಲ್ಲಿ ಕ್ಲೋಸಿಂಗ್ ರೇಟ್ ಇದ್ದಿದ್ದು 7.29, 2001 8.27, 2002 25.12, 2003 53.28. ಸೊ ಇಂಪ್ರೂವ್ಮೆಂಟ್ ಹೆಂಗಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ. 2004 ಸ್ವಲ್ಪ ಬಿತ್ತು 40.85, 2005 50.08, 2006 43.63, 2007 36.18, 2008 11.28, 2009 32.33, 2010 70.7, 2011 ₹52, 2012 41, 2013 75. ಸೊ ಈ ಎಲ್ಲ ಪೀರಿಯಡಲ್ಲಿ ಆಲ್ಮೋಸ್ಟ್ ಆ ರೇಂಜಲ್ಲೇ ರನ್ ಆಗ್ತಾ ಇತ್ತು. 2014 ಇಂಪ್ರೂವ್ಮೆಂಟ್ ಆಯಿತು 268, 2015 290, 2016 361, 2017 771, ಸಡನ್ ಆಗಿ ಜಂಪ್ ಆಯಿತು. 2018 ಬಿತ್ತು 571, 2019 ಕಮ್ಮಿ ಆಗಿದೆ 468, 2020 ಅದೇ ಲೆವೆಲು 485, 2021 627, 2022 1,085, ಹಾಗೂ 2023 ಆಲ್ಮೋಸ್ಟ್ 1 year ಡಬಲ್ ಆಗಿಬಿಡ್ತು 2026. ನೀವು ನೋಡ್ಬೋದು ಎಷ್ಟೇ ಒಂದು ಒಳ್ಳೆ ಕಂಪ್ನಿ ಇರಲಿ, ಎಷ್ಟೇ ಸಕ್ಸಸ್ಫುಲ್ ಇರಲಿ, ಕಂಟಿನ್ಯೂಸ್ ಆಗಿ ಯಾವ ಶೇರು ಎವ್ರಿ ಇಯರ್ ಮೇಲೋಗೋದಿಲ್ಲ, ಅಪ್ ಆ್ಯಂಡ್ ಡೌನ್ ಇದ್ದೇ ಇರ್ತದೆ. ಹಾಗೂ ಆ ಅಪ್ ಆ್ಯಂಡ್ ಡೌನ್ ನಾವು ರೆಡಿಯಾಗಿರಬೇಕು ನೋಡಲಿಕ್ಕೆ. ಕಂಟಿನ್ಯೂಸ್ ಆಗಿ ಶೇರ್ಸ್ ಅಪ್ ಆಗೋದು ತುಂಬ ತುಂಬ ರೇರ್, ಮೇ ಬಿ 100 companies ಒಂದು ಕಂಪ್ನಿ ಎವ್ರಿ ಇಯರ್ ಮುಂದೆ ಹೋಗಿರ್ಬೋದು. 10,000 ಪರ್ ಇಯರ್ ಇನ್ವೆಸ್ಟ್ ಮಾಡಿದರೆ ಜಾನ್ವರಿ 2000 ಇಸ್ವಿಯಿಂದ ಟಿ ವಿ ಎಸ್ ಮೋಟರ್ ಶೇರ್ಸಲ್ಲಿ, ಅದು ಬಿಗಿನಿಂಗ್ ಆಫ್ ದ ಇಯರಲ್ಲಿ 10,000 ಹಾಕಿದರೆ ಆಲ್ಮೋಸ್ಟ್ 6,034 shares ಪರ್ಚೇಸ್ ಆಗ್ತಿತ್ತು ಈ ಎಂಟೈರ್ ಪೀರಿಯಡಲ್ಲಿ. ಹಾಗೂ ಇವತ್ತಿನ ರೇಟ್ ಅಪ್ರಾಕ್ಸಿಮೇಟ್ ಆಗಿ 2,150. ಟೋಟಲ್ ಇನ್ವೆಸ್ಟ್ಮೆಂಟ್ 25 years ಅಥವಾ 25 times 10,000 ಪರ್ ಆ್ಯನಮ್ ಹಾಕಿದ್ದೀವಿ, 2,50,000 ಇನ್ವೆಸ್ಟ್ಮೆಂಟು, ಟೋಟಲ್ ವ್ಯಾಲ್ಯೂ 6,034 × 2,150, 1,29,73,100 rupees ಆಗಿದೆ 2.5 lakh ಇನ್ವೆಸ್ಟ್ಮೆಂಟಿಗೆ ಮಾತ್ರ. ಇದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟು, ಈ ಥರ ಹಾಕುವಾಗ ನೀವು ಬೇರೆ ಬೇರೆ ಕಂಪ್ನಿಲಿ ಇಷ್ಟು ಅಮೌಂಟ್ ಮಾಡಲಿಕ್ಕೆ ಚಾನ್ಸಸ್ ಇದೆ. ಈಗ 10,000 ಲಂಪ್ ಸಮ್ ಇನ್ವೆಸ್ಟ್ಮೆಂಟು ಜಾನ್ವರಿ 2020 ಟಿ ವಿ ಎಸ್ ಮೋಟರ್ ಶೇರ್ಸಲ್ಲಿ ಹಾಕಿದರೆ ಆವಾಗ ಅಪ್ರಾಕ್ಸಿಮೇಟ್ಲಿ ಬೋನಸ್ ಮತ್ತು ಸ್ಪ್ಲಿಟ್ ಆಗಿದ ರೇಟು 28 rupees ಇತ್ತು ಒಂದು ಶೇರಿಗೆ, ಇವತ್ತು 2,150. ಸೊ ಆವಾಗ 10,000 ಹಾಕಿದ್ದು ಜಾನ್ವರಿ 2020 ಫೆಬ್ರವರಿ 2024 7,67,857 ಆಗಿದೆ. ಸಿ ಎ ಜಿ ಆರ್ ಅನ್ನು ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ 19.67% ಪರ್ ಆ್ಯನಮ್ ಆ್ಯಾವ್ರೇಜ್ ಆಗಿ ವರ್ಕೌಟ್ ಆಗಿದೆ. ಟಿ ವಿ ಎಸ್ ಮೋಟರ್ಸದು ಬೇರೆ ಬೇರೆ ರೀಸೆಂಟ್ ಪೀರಿಯಡ್ದು ರಿಟರ್ನ್ಸ್ ಹಾಕಿದ್ದೀನಿ. ಒಂದು ಇನ್ವೆಸ್ಟರಿಗೆ 1 year ರಿಟರ್ನ್ಸು 99% ಅಂದರೆ ಆಲ್ಮೋಸ್ಟ್ ಡಬಲು, 3 years ರಿಟರ್ನ್ಸ್ 54% ಪರ್ ಆ್ಯನಮ್, 5 years ರಿಟರ್ನ್ಸ್ 37% ಪರ್ ಆ್ಯನಮ್, 10 years ರಿಟರ್ನ್ಸ್ 38% ಪರ್ ಆ್ಯನಮ್.
ಸೊ ವೆರಿ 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 ಗುಡ್ ಪರ್ಫಾರ್ಮೆನ್ಸು, ಇನ್ನೂ ಮುಂದೆ ಹೇಗೆ ಹೋಗುತ್ತೆ ಅಂತ ನೋಡಬೇಕಾಗುತ್ತೆ. ಟಿ ವಿ ಎಸ್ ಮೋಟರ್ಸ್ ಗ್ರಾಫ್ ಹಾಕಿದ್ದೀನಿ. ಮೇಜರ್ ರಿಟರ್ನ್ಸ್ ನಿಮಗೆ ಕಾಣಿಸ್ತಾ ಇರೋದು 2020 ಇಸ್ವಿಯಿಂದ. ಆವಾಗ ಅರೌಂಡ್ 400 ರುಪೀಸ್ ಇತ್ತು, ಈಗ 2100 ಕ್ರಾಸ್ ಆಗಿದೆ. ಸೊ ಅಲ್ಲಿಂದ ತುಂಬ ಹೈ ಜಂಪ್ ಆಗಿದೆ. ಆಲ್ ಟೈಮ್ ಇಂಟ್ರಾಡೇ ಹೈ 2186, ಆಲ್ ಟೈಮ್ ಇಂಟ್ರಾಡೇ ಲೋ 3.06 ರುಪೀಸ್. ಈ ಎರಡು ರೇಟು ಬೋನಸ್ ಹಾಗೂ ಸ್ಪ್ಲಿಟ್ಟಿಗೆ ಅಡ್ಜಸ್ಟ್ ಆಗಿದ್ದು. ಈ ಪರ್ಫಾರ್ಮೆನ್ಸ್ ಏನು 400 ರುಪೀಸ್ ಟು 2100 ಆಗಿದ್ದು 2020 ಇಸ್ವಿಯಿಂದ 2024 ಆಲ್ಮೋಸ್ಟ್ 4 ವರ್ಷದಲ್ಲಿ 5 ಪಟ್ಟು ಮಲ್ಟಿಪ್ಲೈ ಆಗಿದ್ದು. ಯಾಕಂದರೆ ಸೇಲ್ಸ್ ಹಾಗೂ ಪ್ರಾಫಿಟ್ ಲಾಸ್ಟ್ 2-3 ಇಯರ್ಸು ತುಂಬ ಇಂಪ್ರೂವ್ ಆಗಿದೆ, ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಟಿ ವಿ ಎಸ್ ಮೋಟರ್ಸ್ ಬೋನಸ್ ಆ್ಯಂಡ್ ಸ್ಪ್ಲಿಟ್ ಹಿಸ್ಟ್ರಿ. 2003 ಇಸ್ವಿಯಲ್ಲಿ ಸ್ಪ್ಲಿಟ್ ಮಾಡಿದರು 10:1, ಅಂದರೆ ಫೇಸ್ ವ್ಯಾಲ್ಯೂ 10 ಒಂದಾಯಿತು. ಸೊ 100 ಶೇರ್ ಇದ್ದವರಿಗೆ 1,000 ಶೇರ್ ಆಗಿತ್ತು. 100 ಶೇರ್ ಅಂತ ನಾವು ಅಸ್ಯೂಮ್ ಮಾಡ್ತಾ ಇದೀವಿ ಯಾರೋ ಇನ್ವೆಸ್ಟರ್ಸ್ ಇದ್ದರೆ. ಹಾಗೂ 2010 ಇಸ್ವಿಯಲ್ಲಿ 1:1 ಬೋನಸ್ ಕೊಟ್ಟರು. ಆವಾಗ 1,000 ಶೇರ್ ಇದ್ದಿದ್ದು 1,000 ಶೇರ್ ಬೋನಸ್ ಸಿಕ್ತು, 2,000 ಶೇರ್ ಟೋಟಲ್ ಆಯಿತು. ಸೊ ಆ್ಯಕ್ಚುಲಿ ಇವತ್ತಿನ ರೇಟು 2150 ಆಫ್ಟರ್ ಬೋನಸ್ ಆ್ಯಂಡ್ ಸ್ಪ್ಲಿಟ್ ಅಡ್ಜಸ್ಟ್ಮೆಂಟ್. ಆದರೆ ಬೋನಸ್ಸು ಸ್ಪ್ಲಿಟ್ಟು ಮಾಡಿರಲಿಲ್ಲ ಅಂದರೆ ಟಿ ವಿ ಎಸ್ ಮೋಟರ್ಸ್ ಶೇರ್ ಪ್ರೈಸು ಆ್ಯಕ್ಚುಲಿ ಅಪ್ರಾಕ್ಸಿಮೇಟ್ ಆಗಿ 43,000 ಪರ್ ಶೇರ್ ಇರ್ತಿತ್ತು. ಶೇರ್ ಹೋಲ್ಡಿಂಗ್ ಪ್ಯಾಟರ್ನು, ಪ್ರಮೋಟರ್ಸು 50.27% ಹೋಲ್ಡ್ ಮಾಡ್ತಾ ಇದ್ದಾರೆ, ಎಫ್ ಐ ಎಸ್ 19.27, ಡಿ ಐ ಎಸ್ 21.79, ರೀಟೇಲ್ ಶೇರ್ ಹೋಲ್ಡರ್ಸು ಅಪ್ರಾಕ್ಸಿಮೇಟ್ಲಿ 8.67% ಹೋಲ್ಡ್ ಮಾಡ್ತಾ ಇದ್ದಾರೆ. ಓವರಾಲ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಓವರ್ ದಿ ಇಯರ್ಸು. ಹಾಗೂ ಅವರ ಕಂಪೆಟಿಟರ್ಸ್ ನೋಡಿದ್ರು ಆ್ಯಕ್ಚುಲಿ ಒನ್ ಆಫ್ ದ ಲೀಡಿಂಗ್ ಕಂಪ್ನೀಸ್ ಆಗಿದ್ದಾರೆ. ಈ ಟೂ ವೀಲರ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರು ಫ್ಯೂಚರು ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತಂದರೆ ಎಲೆಕ್ಟ್ರಿಕ್ ಟೂ ವೀಲರ್ಸ್ ಎಷ್ಟು ಸಕ್ಸಸ್ಫುಲ್ ಆಗುತ್ತೆ, ಹಾಗೂ ಆ ಪರ್ಟಿಕ್ಯುಲರ್ ಎಲೆಕ್ಟ್ರಿಕ್ ಟೂ ವೀಲರ್ಸು ಎಷ್ಟು ಚೆನ್ನಾಗಿ ಸೇಲ್ಸ್ ಆಗುತ್ತೆ, ಹಾಗೂ ಎಷ್ಟು ಜನ ಅದನ್ನು ಪರ್ಚೇಸ್ ಮಾಡ್ತಾರೆ ಅಂತ. ಸೊ ಅದರ ಮೇಲೆ ಟಿ ವಿ ಎಸ್ ಮೋಟರ್ಸ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಬಟ್ ಓವರಾಲ್ ವೆರಿ ವೆರಿ ಗುಡ್ ಕಂಪ್ನಿ. ಟಿ ವಿ ಎಸ್ ಮೋಟರ್ಸ್ ಕಾಂಪಿಟೇಷನ್ನು ಬರೀ ಟ್ರೆಡಿಷ್ನಲ್ ಕಂಪ್ನಿ ಜೊತೆಗಲ್ಲ, ಯಾಕಂದರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಲಾಂಚ್ ಮಾಡಿದ ಮೇಲೆ ಸುಮಾರು ಹೊಸ ಕಂಪ್ನೀಸು ಮಾರ್ಕೆಟಿಗೆ ಬಂದಿದೆ. ಓಲ್ಡರ್ ಕಂಪ್ನೀಸು ಟ್ರೆಡಿಷ್ನಲ್ ಕಂಪ್ನೀಸು ಹೀರೋ ಮೋಟೋಕಾಪು, ಹೊಂಡಾ, ಐಶರ್ ಮೋಟರ್ಸ್, ಬಜಾಜ್ ಆಟೋ. ಅದೇ ಹೊಸ ಕಾಂಪಿಟೇಷನ್ನು ಓಲಾ ಎಲೆಕ್ಟ್ರಿಕ್ಕು, ಏಥರ್ ಎನರ್ಜಿ, ಆ್ಯಂಪಿಯರ್ ಗ್ರೀಸು, ಒಕಿನವಾ, ಇದೆಲ್ಲ ಸುಮಾರು ಬರೀ ಎಲೆಕ್ಟ್ರಿಕ್ ವೆಹಿಕಲ್ಸ್ ಮಾಡ್ತಾಯಿದ್ದಾರೆ. ಸೊ ತುಂಬ ಕಾಂಪಿಟೇಷನ್ ಟಿ ವಿ ಎಸ್ ಮೋಟರ್ಸ್ಗೆ ಮತ್ತು ಬೇರೆ ಕಂಪ್ನೀಸ್ಗೆ ಕೊಡ್ತಾಯಿದ್ದಾರೆ. ಸದ್ಯಕ್ಕೆ ಟಿ ವಿ ಎಸ್ ಮೋಟರ್ಸ್ ಚೆನ್ನಾಗಿ ಪ್ರಿಪೇರ್ ಆಗಿದೆ ಅಂತ ಕಾಣ್ತಾರೆ, ಯಾಕಂದರೆ ಎಲೆಕ್ಟ್ರಿಕ್ ವೆಹಿಕಲ್ ಡಿವಿಷನ್ನು ಆಲ್ರೆಡಿ ರನ್ನಿಂಗು ಹಾಗೂ ಸಕ್ಸಸ್ಫುಲ್ ಇದೆ. ಆದರೆ ಇನ್ನೂ ಫ್ಯೂಚರಲ್ಲಿ ಹೇಗೆ ಪರ್ಫಾರ್ಮ್ ಮಾಡ್ತಾ ಅಂತ ನೋಡಬೇಕಾಗುತ್ತೆ. ಈ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಹಾಗೂ ಒಂದು ಕ್ವಿಜ್ ಕ್ವೆಶ್ಚನ್ನು ಇದಾದಮೇಲೆ ನೀವು ಗೆಸ್ ಮಾಡಿ, ಅದಾದಮೇಲೆ ಗೂಗಲ್ ಮಾಡಿ ನಿಮ್ಮ ಆನ್ಸರನ್ನು ನೋಡಿ. ಟಿ ವಿ ಎಸ್ ಗ್ರೂಪ್ದು ಎಷ್ಟು ಕಂಪ್ನೀಸ್ ಸ್ಟಾಕ್ ಮಾರ್ಕೆಟ್ಸಲ್ಲಿ ಲಿಸ್ಟ್ ಆಗಿದೆ? ಆಪ್ಷನ್ ಎ 5, ಬಿ 7, ಸಿ 9, ಹಾಗೂ ಡಿ 12 ಕಂಪ್ನೀಸ್ ಲಿಸ್ಟ್ ಆಗಿದ್ದು. ನಿಮ್ಮ ಆನ್ಸರನ್ನು ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡಿ. ಈ ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.